ಉತ್ತಮವಾಗಿ ರಚನೆಗೊಂಡಿರುವಂತಹ ಗೋಕಾಕ್ ತಾಲೂಕ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಪರವಾಗಿ ಇದು ಮೊದಲ ಪತ್ರಿಕಾಗೋಷ್ಠಿ. ಹಿನ್ನೆಲೆಯಲ್ಲಿ ಎಲ್ಲ ಪತ್ರಿಕಾ ಬಳಗದ ಎಲ್ಲ ಸ್ನೇಹಿತ ಬಳಗಕ್ಕೂ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಜೊತೆಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವರ್ಷ ನೂತನವಾಗಿ ರಚನೆಗೊಂಡಂಥ ಗೋಕಾಕ್ ತಾಲೂಕ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ರವಿವಾರ ದಿನಾಂಕ 27/2/2022 ಸಂಜೆ 5 ಗಂಟೆಗೆ ಕೆಎಲ್ಇ ಆಂಗ್ಲ ಮಾಧ್ಯಮ ಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಹಿನ್ನೆಲೆಯಲ್ಲಿ ಆ ವಿಷಯ ಕುರಿತು ಮೊದಲ ಪತ್ರಿಕಾಗೋಷ್ಠಿಯಲ್ಲಿ ಪ್ರೊಫೆಸರ್ ಅಕ್ಕಿ ಸರ್ ಅವರು ಒಂದೆರಡು ಮಾತನ್ನು ಹೇಳಬೇಕಂತ ಕೂಡ ಅವರಲ್ಲಿ ಕೇಳಿಕೊಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಸಹೋದರಿಯರೇ, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ನಮ್ಮ ನೂತನವಾಗಿ ರಚನೆಗೊಂಡಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಪದಗ್ರಹಣ ಸಮಾರಂಭದ ಮೊದಲ ಕಾರ್ಯಕ್ರಮವನ್ನು ನೀವು ಪತ್ರಿಕೆಯೊಳಗೆ ಪ್ರಕಟಿಸಿದ್ದೀರಿ, ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಅಧಿಕೃತವಾಗಿ 27ನೇ ತಾರೀಕು ನಡೆಯಲಿರುವಂತಹ ಕಾರ್ಯಕ್ರಮ, ಅದರಲ್ಲಿ ಅತಿಥಿಗಳು ಇನ್ನುಳಿದಂಥ ಗಣ್ಯಮಾನ್ಯರ ಉಪಸ್ಥಿತಿ ಕುರಿತು ಹೇಳೋದಾದರೆ, ತಮಗೆಲ್ಲ ಗೊತ್ತಿರುವಂತೆ ಅಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸಂಪಾದನಾ ಮಠದ ಪೂಜ್ಯರು ಗುರುಗಳು ವಹಿಸ್ಕೋತಾರೆ. ಉದ್ಘಾಟನೆಯನ್ನು ನಮ್ಮ ಜನಪ್ರಿಯ ಶಾಸಕರಾಗಿರುವಂಥ ಎಂ ಕನ್ನಡಿ ಶಾಸಕರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟನೆ ನಿರ್ವಹಿಸ್ತಾರೆ. ಅಧ್ಯಕ್ಷತೆಯನ್ನು ಜಯಾನಂದ ಮುನ್ನೋಳಿ ಅವರು ನಿರ್ವಹಿಸ್ತಾರೆ. ಆನಂತರ ಅತಿಥಿಗಳಾಗಿ ತಾಸೆಯವರು ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೊತೆಗೆ ನಾನು ಪಾಲ್ಗೊಳ್ಳುತ್ತಿದ್ದೆ. ಇನ್ನುಳಿದಂತೆ ಸಲಹಾ ಸಮಿತಿ, ಮಾರ್ಗದರ್ಶಕ ಸಮಿತಿ ಮತ್ತು ನಮ್ಮ ತಾಲೂಕಾ ಘಟಕ ಕಾರ್ಯಕಾರಿ ಸಮಿತಿ ಅವತ್ತು ಹಾಜರಿದ್ದು ತಮ್ಮ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಿದ್ದಾರೆ. ಆ ಕುರಿತು ಹೆಚ್ಚಿಗೆ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಮೊನ್ನೆ ಸಲ ಕೇವಲ ಪದಾಧಿಕಾರಿಗಳ ಮೀಟಿಂಗ್ ಮಾಡಿದ್ದೀವಿ, ಅಂದರೆ ಒಬ್ರಿಗೊಬ್ರಿಗೆ ಪರಿಚಯ ಆಗಲಿ ಅನ್ನೋ ಕಾರಣಕ್ಕೆ ಎಲ್ಲ ಹೊಸದಾಗಿ ನೂತನವಾಗಿ ನೇಮಕಗೊಂಡ ಪದಾಧಿಕಾರಿಗಳದ್ದು ಮೀಟಿಂಗ್ ಮಾಡಿದ್ವಿ. ಅದನ್ನು ನೀವು ಸುದ್ದಿ ಮಾಧ್ಯಮದಲ್ಲಿ ಹಾಕಿ ಪ್ರಕಟಗೊಳಿಸಿದ್ದೀರಿ, ಅದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಾನು ಈ 15 ದಿನ ಮುಂಚೆನೆ ನಾನು ಪ್ರೆಸ್ ಮೀಟ್ ಕರೆದು ಎಲ್ಲ ಮಾಧ್ಯಮದವರು ತಿಳಿಸ್ಬೇಕನ್ನೋ ಉದ್ದೇಶ ಇತ್ತು. ಆದರೆ ಕಾರ್ಯಕಾರಿ ಸಮಿತಿ ಮಾಡೋದು ಕೂಡ ಅಷ್ಟೇ ಸವಾಲಾಗಿತ್ತು ನಮಗೆ. ಎಲ್ಲ ಕಾರ್ಯಕಾರಿ ಸಮಿತಿ ಅದನ್ನು ಹೆಸರುಗಳನ್ನು ತಗೊಂಡು ಅದನ್ನು ಜೋಶಿ ಸರ್ ಅವರಿಗೆ ಅದನ್ನು ಮೇಲ್ ಮಾಡಿ, ಮಂಗಳ ಮೆಟ್ಗುಡವರು ನೋಡಿ ಅದನ್ನು ಮೇಲ್ ಓಕೆ ಆಗ್ಬಿಡಕ್ಕೆ, ಆಮೇಲೆ ನಾವು ಅದನ್ನು ನಿಮಗೆ ತಿಳಿಸೋಣ. ಈಗ ನಾವು ನಿಮ್ಗೆ ಕರೆದ್ವಿ, ಯಾರ ಹೆಸರು ಏನು ಕಾರಣಕ್ಕೆ ನಾವೆಲ್ಲ ಮುಗಿಸಿ ಅಂತಿಮ ಹಂತ ಬಂದಾಗ ಕರೆದಿದ್ದೀವಿ, ಸ್ವಲ್ಪ ಲೇಟ್ ಆಗಿದೆ, ಅದಕ್ಕೆ ನಾನು ಕ್ಷಮೆ.